ಈ ವಿಡಿಯೋದಲ್ಲಿ ಇಂಡಿಯಾಸ್ ನಂಬರ್ 1 ಹೆಲ್ದಿ ಕುಕ್ವೇರ್ ಬ್ರ್ಯಾಂಡ್ ಆಗಿರುವಂತಹ ದ ಇಂಡಸ್ ವ್ಯಾಲಿ ಅವರ ಟ್ರೈಪ್ಲೈ ಪ್ರೆಷರ್ ಕುಕ್ಕರ್ ಬಗ್ಗೆ ಹೇಳಕ್ ಬಂದಿದ್ದೀನಿ. ಸ್ಟೈನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ಫುಡ್ ಇದ್ರ ಜೊತೆ ರಿಯಾಕ್ಟ್ ಆಗೋದಿಲ್ಲ. ಟಾಕ್ಸಿನ್ಸ್ ಫ್ರೀ, ಕೆಮಿಕಲ್ ಫ್ರೀ. ನೀವು ಎಷ್ಟೇ ಹೆವಿ ಅಡುಗೆ ಸಹ ನೀವು ಈ ಟ್ರೈಪ್ಲೈ ಕುಕ್ಕರಲ್ಲಿ ಮಾಡ್ಬೋದು. ದಪ್ಪ ತಳ ಕುಕ್ವೇರ್ ಆಗಿರೋದ್ರಿಂದ ತಳ ಹಿಡಿಯುತ್ತೆ, ತಳ ಸಿಯುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಇದೇ ಕುಕ್ಕರಲ್ಲಿ ಮೈಸೂರು RRR ಹೋಟೆಲ್ ಸ್ಟೈಲ್ ಮಟನ್ ಬಿರಿಯಾನಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಸಹ ಚೆಕ್ ಮಾಡಿ ನೋಡಿ, ಕೆಳಗಡೆ ಲಿಂಕ್ ಇರುತ್ತೆ. ಇವಾಗ ದ ಇಂಡಸ್ ವ್ಯಾಲಿ ವೆಬ್ಸೈಟಲ್ಲಿ ದಿವಾಲಿ ಆಫರ್ ನಡೀತಾ ಇದೆ. ಪ್ಲಸ್ ನೆಕ್ಸ್ಟ್ ಟೈಮ್ ಅನ್ನೋ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ 12% ಎಕ್ಸ್ಟ್ರಾ ಆಫರ್ ಸಹ ಸಿಗುತ್ತೆ. ಡಬಲ್ ಆಫರ್ ನಡೀತಿದೆ, ಮಿಸ್ ಮಾಡ್ಕೋಬೇಡಿ. ಮೇಲ್ಗಡೆ ಅಫಿಲಿಯೇಟ್ ಲಿಂಕ್ ಕೊಟ್ಟಿರ್ತೀನಿ, ಪ್ರಾಡಕ್ಟ್ನ ಚೆಕ್ ಮಾಡಿ ನೋಡಿ. ಮತ್ತು ಕೆಳಗಡೆ ವಿಡಿಯೋ ಲಿಂಕ್ ಇರುತ್ತೆ, ಅದನ್ನ ಸಹ ಚೆಕ್ ಮಾಡಿ ನೋಡಿ.